Welcome back, dear students. Today, let us conclude the lesson Two Deer, written by Leo Tolstoy. In my previous lecture, we were discussing about the committee and the subcommittee, reconsideration. For the death sentence to one of imprisonment for life. As you know, dear students, that the matter had come to such an extent where the army men, the soldiers were reluctant to cut off the head of the criminal. So the ministers, they again considered and reconsidered and assembled a commission, committee and a subcommittee. And finally what happened, that they wanted the best thing to alter the death sentence to one of imprisonment for life. Death sentence to one of imprisonment for life. This is what we study today. So let us turn our attention towards the textbook. Dear students, kindly open your textbooks and turn to page 9, page number 9. I have written down few points, important points for you to understand. And this would help you to answer all the questions after the lesson is over. So kindly take down these points also. So first point is the death sentence to one of imprisonment for life. So this was a very good thing for the prince to show his mercy. And it would also work cheaper. Two things we have to remember here, that from the people's point of view, that they would think that the prince has shown mercy, because the criminal has been given one more chance to change his life, to be a nice person in near future. So when this was pardoned. And the other point is, it would become cheaper also. Let me read you the lesson. Now, the prince agreed to this, and so the matter was arranged. The only hitch now was that there was no suitable prison for a man sentenced for life. There was a small lockup where people were sometimes kept temporarily, but there was no strong prison fit for permanent use. However, they managed to find a place that would do, and they put the young fellow there and placed a guard over him. The guard had to watch the criminal and had also to fetch his food from the palace kitchen. Now, as I read this paragraph and explain you in Kannada language also. Pritiya Vidyarthi, Vidyarthi Vidyarthiniyare. Illi naavu nodvanta vishaya enandre, Rajkumaranu illi karune torisida, kshameyanna kottu mattondu ondu athanige innondu chance anna kotta. Enta chance andre, ಸಾಧ್ಯ ಆದಷ್ಟು ನೀನು ಬದಲಾಗು, ಕ್ರೂರ ಮುರುಗ ಥರ ಇರಬೇಡ, ಮಾನವನಾಗು, ಕೆಟ್ಟ ಕೃತ್ಯಗಳಲ್ಲಿ ತೊಡಗಿಸ್ಕೊಳ್ಬೇಡ ಅಂತ ಈ ರೀತಿ ಅವನಿಗೆ ಒಂದು ಕರುಣೆ ತೋರಿಸಿ ಚಾನ್ಸ್ ಕೊಟ್ಟ ಅಂತ ಆ ಜನರು ಕೂಡ ತಿಳ್ಕೊಳ್ಬೇಕು. ಮತ್ತು ರಾಜಕುಮಾರನಿಗೂ ಒಂದು ನೆಮ್ಮದಿಯ ವಿಷಯ. ಇನ್ನೊಂದು ಏನಂದರೆ, ಇದು ಸಸ್ತಾ ಚೀಪ್ನಲ್ಲಿ ಆಗುತ್ತೆ ಕೆಲಸ.
ಯಾಕಂದರೆ ನಾವು ಪಕ್ಕದ ನೆರೆಹೊರೆ ರಾಜ್ಯ ಫ್ರಾನ್ಸ್ ಮತ್ತು ಇಟಲಿಯ ದೇಶಗಳಿಂದ ಪತ್ರ ವ್ಯವಹಾರ ಮಾಡಿಕೊಂಡು ಅಲ್ಲಿನ ಗಿಲಿಟಿನ್ ಮಷೀನನ್ನು ಮತ್ತು ವ್ಯಕ್ತಿಯನ್ನು ಅದರ ಎಕ್ಸ್ಪರ್ಟನ್ನು ಪರಿಣಿತನನ್ನು ಮತ್ತು ಹೋಗು ಬರುವ ಖರ್ಚುಗಳನ್ನು ಎಲ್ಲವನ್ನು ಎರಡೂ ದೇಶಗಳಿಂದ ನಿನ್ನೆ ನಾವು ನಮ್ಮ ಪಾಠದಲ್ಲಿ ನೋಡಿಕೊಂಡಿವಿ. ಅದು ಸರಿ ಹೋಗಲಿಲ್ಲ, ತುಂಬ ಡಿಯರ್ ಅನ್ನಿಸ್ತು, ತುಂಬ ಡಿಯರ್, ಟೂ ಡಿಯರ್, ತುಂಬ ಕಾಸ್ಟ್ಲಿ, ಭಾಳ ಪಿರಿಯದಪ್ಪ ಇದು, ಭಾಳ ಇಷ್ಟ ಒಬ್ಬ ನರಹಂತಕನಿಗೆ ಇಂಥದ್ದೊಂದು ನಾವು ಇಷ್ಟೊಂದು ಖರ್ಚು ಮಾಡಬೇಕಾ, ತೆರಿಗೆಗಳೆಲ್ಲ ಹಾಕಿದ್ಮೇಲೂ. ಹೀಗಿದ್ದಾಗ ಈಗ ಈತನನ್ನು ಈ ಮರಣ ಗಲ್ಲು ಶಿಕ್ಷೆಯಿಂದ ಜೀವಾವಧಿ ಸೆರೆಮನೆ ವಾಸದಲ್ಲಿ ಇಡುವಂಥ ಒಂದು ವ್ಯವಸ್ಥೆಯನ್ನು ಮಾಡುವಾಗ ಅಲ್ಲಿ ಸೂಕ್ತವಾದ ಸೆರೆಮನಿ ಇರಲಿಲ್ಲ. ನೋ ಸೂಟಬಲ್ ಪ್ರಿಸನ್ ಅಂದರೆ ಅಲ್ಲಿ ಸೂಕ್ತವಾದ ಸೆರೆಮನಿ, ಒಂದು ಕೋಣೆ ಕೊಠಡಿ ಬೇಕಲ್ಲ, ಇವನನ್ನು ವೈದಲ್ಲಿ ಕೂಡ ಹಾಕ್ಬೇಕು, ಈಗ ಲಾಕಪ್ ಅಂತಾರೆ. ಈ ಲಾಕಪ್ ಅಲ್ಲಿ ಕೂಡ ಇರಲಿಲ್ಲ. ಚಿಕ್ಕ ಪುಟ್ಟ ತಪ್ಪು ಕೆಲಸ ಮಾಡಿದವರಿಗೆ ಒಂದು ಟೆಂಪರರಿ ತಾತ್ಕಾಲಿಕವಾಗಿ ಒಂದು ಲಾಕಪ್ಪನ್ನು ಮಾಡಿಟ್ಟಿದ್ರು, ಒಂದು ಕೋಣೆಯನ್ನು ಇಟ್ಟಿದ್ರು. ಆದರೂ ಕೂಡ ಅಷ್ಟು ಬಲಿಷ್ಠವಾಗಿ ಸ್ಟ್ರಾಂಗ್ ಆಗಿ ಇರಲಿಲ್ಲ ಆ ಸೆರೆಮನಿ ಅಂತ ನೋಡ್ತೀವಿ. ತಾತ್ಕಾಲಿಕವಾಗಿ ಇಟ್ಟು ಅದನ್ನು ಬಳಸ್ತಾ ಇದ್ರು. ಇವನನ್ನು ಆ ಒಂದು ಕೋಣೆಗೆ ದೂಡಿದರು, ದೂಡಿ ಅಲ್ಲಿ ಕೂಡಿ ಹಾಕಿ ಒಬ್ಬ ಕಾವಲುಗಾರನನ್ನು ಇಟ್ಟರು. ಅವನನ್ನು ನೋಡ್ಕೊಳ್ಬೇಕಲ್ಲ, ಈಗ ಎ ಗಾರ್ಡ್ ಟು ವಾಚ್ ಓವರ್ ದ ಕ್ರಿಮಿನಲ್. ಈ ಒಬ್ಬ ಕೈದಿಯನ್ನು ಕಾವಲು ಕಾಯಲಿಕ್ಕೆ ಒಬ್ಬ ಕಾವಲುಗಾರ ಅವನನ್ನು ನೇಮಕ ಮಾಡಿದರು, ಅವನನ್ನು ಇಟ್ಟರು. ಅವನು ಪ್ರತಿದಿನ ಇವನನ್ನು ನೋಡ್ಕೊಂಡಿರಬೇಕು, ಪ್ಲಸ್ ಅವನಿಗೆ ಊಟದ ವ್ಯವಸ್ಥೆ ಮಾಡಬೇಕು. ಊಟ ಎಲ್ಲಿಂದ ತರಬೇಕಂತ್ರಿ? ರಾಜನ ವೈಭವ ಅರಮನೆಯಿಂದ, ಪ್ಯಾಲೆಸ್ ಕಿಚನ್. ಹಾಗಿದ್ದಲ್ಲಿ ಇವನ ಒಂದು ಜೀವಮಾನ ಅಲ್ಲಿ ನಡೀತಾ ಇತ್ತು. ದ ಪ್ರಿಸ್ನರ್ ರಿಮೇನ್ಡ್ ದೇರ್ ಒನ್ ಮಂತ್ ದೇರ್ ಮಂತ್ ಆಫ್ಟರ್ ಮಂತ್ ಟಿಲ್ ಅ ಇಯರ್ ಹ್ಯಾಡ್ ಪಾಸ್ಡ್. ಬಟ್ ವೆನ್ ಎ ಇಯರ್ ಹ್ಯಾಡ್ ಪಾಸ್ಡ್, ದ ಕಿಂಗ್ಲೆಟ್ ಲುಕಿಂಗ್ ಓವರ್ ದ ಅಕೌಂಟ್ ಆಫ್ ಹಿಸ್ ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಒನ್ ಡೇ ನೋಟಿಸ್ಡ್ ಎ ನ್ಯೂ ಐಟಮ್ ಆಫ್ ಎಕ್ಸ್ಪೆಂಡಿಚರ್. ದಿಸ್ ವಾಸ್ ಫಾರ್ ದ ಕೀಪ್ ಆಫ್ ದ ಕ್ರಿಮಿನಲ್, ನಾರ್ ವಾಸ್ ಇಟ್ ಎ ಸ್ಮಾಲ್ ಐಟಮ್ ಈದರ್. ದೇರ್ ವಾಸ್ ಎ ಸ್ಪೆಷಲ್ ಗಾರ್ಡ್, ದೇರ್ ವಾಸ್ ಆಲ್ಸೋ ದ ಮ್ಯಾನ್ಸ್ ಫುಡ್. ಇಟ್ ಕೇಮ್ ಟು ಮೋರ್ ದ್ಯಾನ್ 600 francs ಅ ಇಯರ್. ಆ್ಯಂಡ್ ದ ವರ್ಸ್ಟ್ ಇಟ್ ವಾಸ್ ದ್ಯಾಟ್ ದ ಫೆಲೋ ವಾಸ್ ಸ್ಟಿಲ್ ಯಂಗ್ ಆ್ಯಂಡ್ ಹೆಲ್ದಿ ಆ್ಯಂಡ್ ಮೈಟ್ ಲಿವ್ ಫಾರ್ 50 years. ವೆನ್ ಒನ್ ಕೇಮ್ ಟು ರೆಕನ್ ಇಟ್ ಅಪ್, ದ ಮ್ಯಾಟರ್ ವಾಸ್ ಸೀರಿಯಸ್, ಇಟ್ ವುಡ್ ನೆವರ್ ಡೂ. ಸೊ ದ ಪ್ರಿನ್ಸ್ ಸಮಂಡ್ ಹಿಸ್ ಮಿನಿಸ್ಟರ್ ಆ್ಯಂಡ್ ಸೆಟ್ ಟು ದೆಮ್, ಯು ಮಸ್ಟ್ ಫೈಂಡ್ ಸಮ್ ಚೀಪರ್ ವೇ ಆಫ್ ಡೀಲಿಂಗ್ ವಿತ್ ದಿಸ್ ರಾಸ್ಕಲ್. ದ ಪ್ರೆಸೆಂಟ್ ಪ್ಲ್ಯಾನ್ ಇಸ್ ಟೂ ಎಕ್ಸ್ಪೆನ್ಸಿವ್. ಆ್ಯಂಡ್ ದ ಮಿನಿಸ್ಟರ್ಸ್ ಮೆಟ್, ಕನ್ಸಿಡರ್ಡ್ ಆ್ಯಂಡ್ ರೀಕನ್ಸಿಡರ್ಡ್ ಟಿಲ್ ಒನ್ ಆಫ್ ದೆಮ್ ಸೆಟ್, ಜೆಂಟಲ್ಮೆನ್, ಇನ್ ಮೈ ಒಪಿನಿಯನ್ ವಿ ಮಸ್ಟ್ ಡಿಸ್ಮಿಸ್ ದ ಗಾರ್ಡ್. ಒಂದು ವರ್ಷ ಕಳೀತು ನೋಡ್ರಿ ಈಗ ಸೆರೆಮನಿಯಲ್ಲಿ ಇವನನ್ನು ಕೂಡಿ ಹಾಕಿದ ಮೇಲೆ ಈ ಕೈದಿಯನ್ನು ಕಾವಲುಗಾರನ ಇಟ್ಟರು. ಅವನು ರಾಜ ಅರಮನೆಯಿಂದ ಅವನು ಹೊತ್ತೊತ್ತಿಗೆ ಊಟವನ್ನು ತಂದು ಅವನಿಗೆ ಸೇವೆಯನ್ನು ಕೊಡ್ತಾ ಇದ್ದ, ಊಟವನ್ನು ಕೊಡ್ತಾ ಇದ್ದ. ಅವನು ಅಲ್ಲಿ ಒಂದು ವರ್ಷ ತಿಂಗಳು ಗತಿಸಿದವು, ಸಮಯ ಉರುಳಿತು, ವರ್ಷ ಆಯಿತು. ಒಂದು ವರ್ಷ ಆದಮೇಲೆ ರಾಜನು ತನ್ನ ಎಲ್ಲ ಕಡೆ ತನ್ನ ರಾಜ್ಯ ವೈಭವದ ಕಾರ್ಯ ನಿಮಿತ್ತವಾಗಿ ಆತನು ಸರ್ವೆ ಮಾಡುತ್ತಾ ಬಂದಾಗ ನೋಡ್ತಾನೆ ಇಲ್ಲಿ ಆತನ ಒಂದು ಇನ್ಕಮ್, ಆದಾಯ ಮತ್ತು ಖರ್ಚು ವೆಚ್ಚ ಅದನ್ನು ಪರಿಶೀಲನೆ ಮಾಡ್ತಿರ್ಬೇಕಾದ್ರೆ ಒಂದು ಹೊಸ ಐಟಮನ್ನು ನೋಡಿದ. ಈ ಹೊಸ ಐಟಮ್ ಏನಂತ ಕಣ್ಣಿಟ್ಟು ದುರುಗುಟ್ಟು ನೋಡಿದಾಗ ಅದು ಈ ಕೈದಿಯನ್ನು ನೋಡಿಕೊಳ್ಳಿಕ್ಕೆ ಮತ್ತು ಒಬ್ಬ ಸ್ಪೆಷಲ್ ಗಾರ್ಡನ್ನು ನೇಮಕ ಮಾಡಿದ್ದು ಅವನ ಊಟ, ಅದು ವರ್ಷಕ್ಕೆ 600 francs ಆಯಿತು. ಒಂದು ವರ್ಷಕ್ಕೆ 600 francs ವೆಚ್ಚ ತಗಲ್ತಾ ಇತ್ತು. ಇದು ಸಣ್ಣ ಪುಟ್ಟ ಐಟಮ್ ಅನ್ನಿಸ್ಲಿಲ್ಲ, ಕಣ್ಣಿಗೆ ಕುಕ್ಕುವಂಥ ಐಟಮ್ ಆಗಿತ್ತು, ಎಕ್ಸ್ಪೆಂಡಿಚರ್ ಆಗಿತ್ತು, ಖರ್ಚ ವೆಚ್ಚ ಆಗಿತ್ತು. ಹಾಗಾದ ಇದ್ದಲ್ಲಿ ಅದನ್ನು ಪ್ರಶ್ನೆ ಮಾಡಿದ, ಯಾಕೆ ಇದು ಅಂತ ಕೇಳಿದ. ಮತ್ತು ಇನ್ನೊಂದು ಕಡೆ ನೋಡ್ತೀವಿ, ಈ ವ್ಯಕ್ತಿ ತುಂಬ ಯವನಸ್ಥನಾಗಿದ್ದ ಮತ್ತು ಗಟ್ಟಿಮುಟ್ಟಿ ಆಗಿದ್ದ ಮತ್ತು ಆರೋಗ್ಯವಂತನಾಗಿದ್ದ. ಲೆಕ್ಕ ಹಾಕುವಾಗ ಇನ್ನೂ 50 ವರ್ಷ ಬದುಕುತ್ತಾನೆ,
ಹೀಗೆ ಇವನನ್ನು ಹೀಗೆ ಜೀವಾವಧಿ ಸೆರೆಮನಿಯಲ್ಲಿ ಕೂಡ ಹಾಕಿ ಊಟ ಹಾಕೋದಾದರೆ ಇನ್ನೊಂದು 50 ವರ್ಷ ಅಂದರೆ 50 ವರ್ಷಕ್ಕೆ 600 francs ಖರ್ಚ ವೆಚ್ಚ ತಗಲುವಾಗ ಇನ್ನೂ 50 ವರ್ಷದ್ದು ಇವನನ್ನು ರೊಕ್ಕ ಭರಿಸ್ಬೇಕಾಗ್ತದೆ, ದುಡ್ಡನ್ನು ಭರಿಸ್ಬೇಕಾಗ್ತದೆ. ಅದಕ್ಕೆ ಯು ಮಸ್ಟ್ ಫೈಂಡ್ ಎ ಚೀಪರ್ ವೇ, ಇದಕ್ಕಿಂತ ಒಂದು ಸಸ್ತ ಇರುವಂಥದ್ದನ್ನು ಹುಡುಕೊಂಡ್ರಿ ಅಂತ ಈ ಪ್ರಸ್ತುತವಾಗಿರುವಂಥ ಈ ಪ್ಲ್ಯಾನು, ಈ ಒಂದು ವ್ಯವಸ್ಥೆ ಸರಿಯಾಗಿಲ್ಲ, ತುಂಬ ದುಬಾರಿಯಾಗಿದೆ, ಟೂ ಡಿಯರ್, ತುಂಬ ದುಬಾರಿಯಾಗಿದೆ, ಟೂ ಕಾಸ್ಟ್ಲಿ ಅಂತ ರಾಜಕುಮಾರನು ಹೇಳಿದ, ಮಿನಿಸ್ಟರ್ಸನ್ನು ಬರ ಹೇಳಿದ. ಅವರು ಏನಂದರು, ಎಲ್ಲರೂ ಮತ್ತೆ ಸಮಾಲೋಚನೆ ಮಾಡಿ ಅವರೇನಂತ ತಮ್ಮ ಸಲಹೆಯನ್ನು ಕೊಟ್ಟರು ಅಂದರೆ, ನಾವು ಈ ಕಾವಲುಗಾರನನ್ನು ತೆಗೆದುಹಾಕಬೇಕು, ಆ ಕಾವಲುಗಾರನ ತೆಗೆದುಹಾಕಬೇಕು, ತೆಗೆದುಹಾಕಿ ಅಂದರು. ಅದರಿಂದ ನಮ್ಮ ಖರ್ಚ ವೆಚ್ಚ ಉಳಿತದೆ. ಅದಕ್ಕೆ ಇನ್ನೊಬ್ಬರು ಅಂದರು, ಇನ್ನೊಬ್ಬರು ಅದರಲ್ಲಿ ಮಂತ್ರಿ ಮಂಡಳಿಯಲ್ಲಿ, ಅಯ್ಯೋ ಕಾವಲುಗಾರನ ತೆಗೆದುಹಾಕಿದ್ರೆ ಅವನಿಗೆ ಓಡು ಹೋಗುತ್ತಾನೆ, ಯಾರೋ ಕೈದಿ, ಕಾವಲುಗಾರ ಇಲ್ಲ ಅಂದರೆ ಅವನಿಗೆ ಯಾರು ನೋಡ್ಕೊಳ್ಳೋರಿಲ್ಲ, ಓಡೋಗ್ತಾನೆ. ಆ ಓಡಿ ಹೋದಾಗ ಅವನನ್ನು ನಾವು ಗಲ್ಲಿ ಶಿಕ್ಷೆ ಕೊಡೋಣ. ನೋಡಿ, ದ ಫೆಲೋ ವಿಲ್ ರನ್ ಅವೇ, ವೆಲ್ ಸೆಟ್ ದ ಫಸ್ಟ್ ಸ್ಪೀಕರ್, ಲೆಟ್ ಹಿಮ್ ರನ್ ಅವೇ ಆ್ಯಂಡ್ ಬಿ ಹ್ಯಾಂಗ್ ಟು ಹಿಮ್. ಸೋ ದೇ ರಿಪೋರ್ಟೆಡ್ ದ ರಿಸಲ್ಟ್ ಆಫ್ ದೇರ್ ಡೆಲಿಬರೇಷನ್ಸ್ ಆ್ಯಂಡ್ ಟು ದ ಕಿಂಗ್ಲೆಟ್ ಆ್ಯಂಡ್ ಹಿ ಅಗ್ರೀಡ್ ವಿತ್ ದಮ್. ದ ಗಾರ್ಡ್ ವಾಸ್ ಡಿಸ್ಮಿಸ್ಡ್ ಆ್ಯಂಡ್ ದೇ ವೇಟೆಡ್ ಟು ಸಿ ವಾಟ್ ವುಡ್ ಹ್ಯಾಪನ್. ಆಲ್ ದಟ್ ಹ್ಯಾಪನ್ ವಾಸ್ ದ್ಯಾಟ್ ಅಟ್ ಡಿನ್ನರ್ ಟೈಮ್ ದ ಕ್ರಿಮಿನಲ್ ಕೇಮ್ ಔಟ್ ಆ್ಯಂಡ್ ನಾಟ್ ಫೈಂಡಿಂಗ್ ಹಿಸ್ ಗಾರ್ಡ್ ಹಿ ವೆಂಟ್ ಟು ದ ಕಿಚನ್ಸ್, ಪ್ರಿನ್ಸ್ ಕಿಚನ್ಸ್ ಟು ಫೆಚ್ ಹಿಸ್ ಓನ್ ಡಿನ್ನರ್. ಹಿ ಟುಕ್ ವಾಟ್ ವಾಸ್ ಗಿವನ್ ಹಿಮ್, ರಿಟರ್ನ್ ಟು ದ ಪ್ರಿಸನ್, ಶಟ್ ದ ಡೋರ್ ಆನ್ ಹಿಮ್ಸೆಲ್ಫ್ ಆ್ಯಂಡ್ ಸ್ಟೇಡ್ ಇನ್ಸೈಡ್. ನೆಕ್ಸ್ಟ್ ಡೇ ದ ಸೇಮ್ ಥಿಂಗ್ ಅಕರ್ಡ್, ಹಿ ವೆಂಟ್ ಫಾರ್ ಹಿಸ್ ಫುಡ್ ಅಟ್ ದ ಪ್ರಾಪರ್ ಟೈಮ್, ಬಟ್ ಆಸ್ ಫಾರ್ ರನ್ನಿಂಗ್ ಅವೇ ಹಿ ಡಿಡ್ ನಾಟ್ ಶೋ ದ ಲೀಸ್ಟ್ ಸೈನ್ ಆಫ್ ಇಟ್. ವಾಟ್ ವಾಸ್ ಟು ಬಿ ಡನ್? ದೇ ಕನ್ಸಿಡರ್ಡ್ ದ ಮ್ಯಾಟರ್ ಅಗೇನ್. ಏನಾಯ್ತು ಈಗ ಇಲ್ಲಿ, ಅವನು ಸೆರೆಮನೆಗೆ, ಸೆರೆಮನೆಯಿಂದ ತಾನೇ ಊಟ ಹಸಿವೆ ಆದಾಗ ರಾಜ ಅರಮನೆಯಿಂದ ಊಟವನ್ನು ತಾನೇ ತಗೊಂಡು ಬಂದ, ಊಟ ಮಾಡಿದ, ತನ್ನ ಸೆರೆಮನೆ ಬಾಗಿಲನ್ನು ತಾನೇ ಮುಚ್ಚಿಕೊಂಡ, ಒಳಗೆ ಕೂತ್ಕೊಂಡ, ಮತ್ತೆ ದಿನ ಉರುಳಿತು. ಅವನು ಒಂದು ಕನಿಷ್ಠ ಸಂಕೇತ ಸೂಚನೆ ಓಡಿ ಹೋಗುವುದನ್ನು ತೋರಿಸಲಿಲ್ಲ. ಇವರಿಗೆ ಚಿಂತೆ ಆಯಿತು. ವಿ ಹ್ಯಾವ್ ಟು ಟೆಲ್ ಹಿಮ್ ಸ್ಟ್ರೇಟ್ ಔಟ್, ಸೆಡ್ ದೇ, ದಟ್ ವಿ ಡು ನಾಟ್ ವಾಂಟ್ ಟು ಕೀಪ್ ಹಿಮ್. ಸೊ ದ ಮಿನಿಸ್ಟರ್ ಆಫ್ ಜಸ್ಟಿಸ್ ಹ್ಯಾಡ್ ಹಿಮ್ ಬ್ರಾಟ್ ಬಿಫೋರ್ ಹಿಮ್. ವೈ ಡು ಯು ನಾಟ್ ರನ್ ಅವೇ, ಸೆಡ್ ದ ಮಿನಿಸ್ಟರ್, ದೇರ್ ಇಸ್ ನೋ ಗಾಡ್ ಟು ಕೀಪ್ ಯು, ಯು ಕ್ಯಾನ್ ಗೋ ವೇರ್ ಎವರ್ ಯು ಲೈಕ್ ಆ್ಯಂಡ್ ದ ಪ್ರಿನ್ಸ್ ವಿಲ್ ನಾಟ್ ಮೈಂಡ್. ಮಿನಿಸ್ಟರ್ ಆಫ್ ಜಸ್ಟಿಸ್, ಮಿನಿಸ್ಟರ್ ಆಫ್ ಜಸ್ಟಿಸ್ ಏನಂತ ಹೇಳ್ತಾರೆ, ನೀನು ಯಾಕೆ ಓಡಿ ಹೋಗಲಿ, ಯಾಕಂದರೆ ನಿನ್ನನಿಗೆ ಕಾವಲುಗಾರರು ನಾವು ಯಾರೂ ಇಟ್ಟಿಲ್ಲ, ನಿನ್ನನ್ನು ಕಾಯೋದಕ್ಕೆ ಯಾರನ್ನು ನಾವು ಇಟ್ಟಿಲ್ಲ. ಸೊ ನೀನು ಯಾಕೆ ಓಡಿ ಹೋಗಲಿ, ಓಡಿ ಹೋಗು ಅಂತ ಮಿನಿಸ್ಟರ್ ಆಫ್ ಜಸ್ಟಿಸ್ ಹೇಳ್ತಾರೆ ಅವನಿಗೆ. ಅದಕ್ಕೆ ಅವನ ಉತ್ತರ ನೋಡಿ, ವೈ ಡು ಯು ನಾಟ್ ರನ್ ಅವೇ ಸೆಟ್ ದ ಮಿನಿಸ್ಟರ್ಸ್, ದೇರ್ ಇಸ್ ನೋ ಗಾಡ್ ಟು ಕೀಪ್ ಯು, ಕ್ಯಾನ್ ಗೋ ವೇರ್ ಯು ಲೈಕ್ ಆ್ಯಂಡ್ ದ ಪ್ರಿನ್ಸ್ ವಿಲ್ ನಾಟ್ ಮೈಂಡ್. ಐ ಡೇ ಸೇ ದ ಪ್ರಿನ್ಸ್ ವುಡ್ ನಾಟ್ ಮೈಂಡ್, ರಿಪ್ಲೈಡ್ ದ ಮ್ಯಾನ್, ಬಟ್ ಐ ಹ್ಯಾವ್ ನೋ ವೇರ್ ಟು ಗೋ, ವಾಟ್ ಕ್ಯಾನ್ ಐ ಡೂ, ಯು ಹ್ಯಾವ್ ರೂಯಿನ್ಡ್ ಮೈ ಕ್ಯಾರೆಕ್ಟರ್ ಬೈ ಯುವರ್ ಸೆಂಟೆನ್ಸ್ ಆ್ಯಂಡ್ ಪೀಪಲ್ ವಿಲ್ ಟರ್ನ್ ದರ್ ಬ್ಯಾಕ್ಸ್ ಆನ್ ಮೀ, ಬಿಸೈಡ್ಸ್ ಐ ಹ್ಯಾವ್ ಟು ಗೋ ಔಟ್ ಆಫ್ ದ ವೇ ಆಫ್ ವರ್ಕಿಂಗ್, ಯು ಹ್ಯಾವ್ ಟ್ರೀಟೆಡ್ ಮೀ ಬ್ಯಾಡ್ಲಿ, ಇಟ್ ಈಸ್ ನಾಟ್ ಫೇರ್. ಇನ್ ದ ಫಸ್ಟ್ ಪ್ಲೇಸ್, ವೆನ್ ಒನ್ಸ್ ಯು ಸೆಂಟೆನ್ಸ್ಡ್ ಮೀ ಟು ಡೆತ್, ಯು ಆಟ್ ಟು ಹ್ಯಾವ್ ಎಕ್ಸಿಕ್ಯೂಟೆಡ್ ಮೀ, ಬಟ್ ಯು ಡಿಡ್ ನಾಟ್ ಡೂ ದ್ಯಾಟ್, ಡೂ ಇಟ್, ದ್ಯಾಟ್ ಈಸ್ ಒನ್ ಥಿಂಗ್, ಐ ಡಿಡ್ ನಾಟ್ ಕಂಪ್ಲೇಂಟ್ ಅಬೌಟ್ ದ್ಯಾಟ್. ದೆನ್ ಯು ಸೆಂಟೆನ್ಸ್ ಮೀ ಟು ಇಂಪ್ರಿಸನ್ಮೆಂಟ್ ಫಾರ್ ಲೈಫ್ ಆ್ಯಂಡ್ ಪುಟ್ ಎ ಗಾರ್ಡ್ ಟು ಬ್ರಿಂಗ್ ಮೀ ಮೈ ಫುಡ್, ಬಟ್ ಆಫ್ಟರ್ ಎ ಟೈಮ್ ಯು ಟುಕ್ ಹಿಮ್ ಅವೇ, ಹಿ ಟುಕ್ ಹಿಮ್ ಅವೇ ಅಗೇನ್ ಆ್ಯಂಡ್ ಐ ಹ್ಯಾಡ್ ಟು ಫೆಚ್ ಮೈ ಓನ್ ಫುಡ್ ಅಗೇನ್, ಐ ಡಿಡ್ ನಾಟ್ ಕಂಪ್ಲೇನ್, ಬಟ್ ನೌ ಯು ಆ್ಯಕ್ಚುಲಿ ವಾಂಟ್ ಮೀ ಟು ಗೋ ಅವೇ, ಐ ಕಾಂಟ್ ಅಗ್ರಿ ಟು ದ್ಯಾಟ್, ಯು ಮೇ ಡೂ ಆ್ಯಸ್ ಯು ಲೈಕ್ ಬಟ್ ಐ ಡೋಂಟ್ ಗೋ ಅವೇ. ನೋಡಿ, ಅವನು ಬೋಲ್ಡಾಗಿ ದಿಟ್ಟನಾಗಿ ಒಂದು ಉತ್ತರವನ್ನು ಈ ಮಿನಿಸ್ಟರ್ ಆಫ್ ಜಸ್ಟಿಸ್ ಅವರಿಗೆ ಉತ್ತರವನ್ನು ಕೊಡ್ತಾನೆ. ಎಂಥ ದಿಟ್ಟತನ ನೋಡಿ, ಅವನು ಹೇಳುವಂಥ ವಿಚಾರ ಏನಿದೆ ನೋಡಿ, ನೀವುಗಳು ನನಗೆ ಧೈರ್ಯ ಇದೆ, ರಾಜನು ಹೋಗು ಅಂತ ಹೇಳಿದ್ರು ನಾನು ಹೋಗುವುದಿಲ್ಲ, ನಾನು ಧೈರ್ಯದಿಂದ ಮಾತಾಡ್ತೀನಿ, ಯಾಕೆ ಅಂದರೆ ನೀವು ನನ್ನ
ಘನತೆ ಗೌರವ ನನ್ನ ಕ್ಯಾರೆಕ್ಟರನ್ನು ನಡವಳಿಕೆಯನ್ನು ನನ್ನ ಗುಣ ನಡತೆಯ ಬಗ್ಗೆ ನೀವು ಮಣ್ಣೆರ್ಚಿರಿ, ನನ್ನ ಕ್ಯಾರೆಕ್ಟರನ್ನು ಹಾಳು ಮಾಡಿರಿ. ನನಗೆ ಪಕ್ಕದ ಬೇರೆ ದೇಶದಲ್ಲಿ ಹೋಗಿ ಎಲ್ಲಿ ಕೆಲಸ ಮಾಡಲಿಕ್ಕೆ ಬರಲ್ಲ, ಯಾರು ಕೆಲಸ ಕೊಡ್ತಾರೆ, ಎಲ್ಲರೂ ಬೆನ್ನನ್ನು ತೋರಿಸ್ತಾರೆ, ಯಾರು ನನ್ನನ್ನು ಕರೆದು ಮಾತಾಡೋಂಗಿಲ್ಲ. ನನಗೆ ಬಹಳ ಕ್ರೂರವಾಗಿ ನಡ್ಕೊಂಡಿರಿ, ನೀವು ಮಾಡಿದ್ದು ಸರಿಯಲ್ಲ. ನೀವು ನನಗೆ ಮೊದಲೇದಾಗಿ ಮರಣ ಶಿಕ್ಷೆಯನ್ನು ಕೊಡಬೇಕಾದ್ರೆ ನನ್ನ ತಲೆಯನ್ನು ತೆಗಿಬೇಕಾಗಿತ್ತು. ಮರಣ ಶಿಕ್ಷೆಯನ್ನು ಕೊಟ್ಟಾಗ ನೀವು ಮಾಡಬೇಕಾಗಿತ್ತು, ಅವಾಗೆ ಮಾಡಲಿಲ್ಲ. ಅದು ಮೊದಲೇ ವಿಚಾರ. ಅದಕ್ಕೆ ನಾನು ಏನು ದೂರ ಸಲ್ಲಿಸಲಿಲ್ಲ, ನಾನೇನು ಕಂಪ್ಲೇಂಟ್ ಮಾಡಲಿಲ್ಲ. ನಂತರ ನೀವು ಮಾಡಿದ್ದೇನು, ಮತ್ತೆ ನೀವು ನನಗೆ ಜೀವಾವಧಿಯನ್ನು ಶಿಕ್ಷೆ ಕೊಟ್ಟು ಒಬ್ಬ ಕಾವಲುಗಾರನನ್ನು ನನಗೆ ನೋಡಲಿಕ್ಕಿಟ್ರಿ, ಊಟವನ್ನು ತರಲಿಕ್ಕೆ ವ್ಯವಸ್ಥೆ ಮಾಡಿರಿ. ಅದು ಆದಮೇಲೆ ಕೆಲವು ವರ್ಷಗಳಾದಮೇಲೆ ಆ ಕಾವಲುಗಾರನ ಓಡಿಸಿ ಹಾಕಿದ್ರಿ, ಬಿಡಿಸಿ ಆ ಕೆಲಸದಿಂದ ಅವನನ್ನು. ಆಗ ನಾನು ನನ್ನ ಊಟವನ್ನು ಸ್ವತಃ ನಾನೇ ಆ ರಾಜನ ಅರಮನೆ ಹೋಗಿ ಅಲ್ಲಿಂದ ತರುವಂಥ ಕೆಲಸವನ್ನು ಮಾಡುವಂಥ ಪರಿಸ್ಥಿತಿ ಬಂತು. ಆದರೂ ಕೂಡ ನಿಮಗೆ ನಾನು ಕಂಪ್ಲೇಂಟ್ ಮಾಡಲಿಲ್ಲ, ದೂರ ಸಲ್ಲಿಸಲಿಲ್ಲ. ಈಗ ನನಗೆ ಓಡೋಗ್ಲಿಕ್ಕೆ ಹೇಳ್ತೀರಾ, ನಾನು ಒಪ್ಕೊಳ್ಳಲ್ಲ. ನಿಮ್ಮ ಮನಸ್ಸಿಗೆ ಬಂದಂಗೆ ಮಾಡಿರಿ, ನಾನು ಈ ಜಾಗವನ್ನು ಓಡಿ ಹೋಗಲ್ಲ, ಬಿಟ್ಟು ಹೋಗಲ್ಲ ಅಂತಾನೆ. ವಾಟ್ ವಾಸ್ ಟು ಬಿ ಡನ್? ಒನ್ ಮೋರ್, ದ ಕೌನ್ಸಿಲ್ ವಾಸ್ ಸಮನ್. ವಾಟ್ ಕೋರ್ಸ್ ಕುಡ್ ದೇ ಅಡಾಪ್ಟ್? ದ ಮ್ಯಾನ್ ವುಡ್ ನಾಟ್ ಗೋ. ದೇ ರಿಫ್ಲೆಕ್ಟೆಡ್ ಅಂಡ್ ಕನ್ಸಿಡರ್ಡ್. ದ ಓನ್ಲಿ ವೇ ಟು ಗೆಟ್ ರೀಡ್ ಆಫ್ ಹಿಮ್ ವಾಸ್ ಟು ಆಫರ್ ಹಿಮ್ ಎ ಪೆನ್ಷನ್. ಸೊ ದೇ ರಿಪೋರ್ಟೆಡ್ ಟು ದ ಪ್ರಿನ್ಸ್. ದೇರ್ ಇಸ್ ನಥಿಂಗ್ ಎಲ್ಸ್ ಫಾರ್ ಇಟ್, ಸೆಟ್ ದೇ, ವಿ ಮಸ್ಟ್ ಗೆಟ್ ರೀಡ್ ಆಫ್ ಹಿಮ್ ಸಮ್ ಹೌ. ದ ಸಮ್ ಫಿಕ್ಸ್ಡ್ ವಾಸ್ 600 francs, ಆ್ಯಂಡ್ ದಿಸ್ ವಾಸ್ ಅನೌನ್ಸ್ ಟು ದ ಪ್ರಿಸ್ನರ್. ವೆಲ್ ಸೆಡ್ ಹಿ, ಐ ಡೋಂಟ್ ಮೈಂಡ್ ಸೋ ಲಾಂಗ್ ಆಸ್ ಯು ಅಂಡರ್ಟೇಕ್ ಟು ಪೇ ಇಟ್ ರೆಗ್ಯುಲರ್ಲಿ, ಆನ್ ದ್ಯಾಟ್ ಕಂಡೀಷನ್ ಐ ಆಮ್ ವಿಲ್ಲಿಂಗ್ ಟು ಗೋ. ಸೊ ಇವರು ಮತ್ತೆ ಸಭೆಯನ್ನು ಕರೆಸಿ ಮತ್ತೆ ಒಂದು ಸಮಾಲೋಚನೆ ಮೀಟಿಂಗನ್ನು ತಗೊಂಡು ಗಾಢವಾಗಿ ಆಲೋಚನೆ ಮಾಡಿ ಪುನಃ ಆಲೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಏನು ಬಂದರು, ಇವನನ್ನು ಇಲ್ಲಿಂದ ಓಡಿಸಾಕ್ಬೇಕು ನಾವು. ವಿ ಶುಡ್ ಗೆಟ್ ರೀಡ್ ಆಫ್ ಹಿಮ್. ಅಂದರೆ ಈ ಪೀಡೆ ತೊಲಗಿಸ್ಬೇಕು ನಾವು, ಇಲ್ಲಿಂದ ಇವನನ್ನು ತೊಲಗಿಸ್ಬೇಕು ನಾವು. ಹೇಗೆ ತೊಲಗಿಸೋಣ ಅಂದರೆ, ಇವನಿಗೆ ನಾವು ಒಂದು ಮೊತ್ತವನ್ನು, ಒಂದು ಅಮೌಂಟನ್ನು ಒಂದು ಫಿಕ್ಸ್ ಮಾಡೋಣ. ಆ ಫಿಕ್ಸ್ ಮಾಡಿ ಅವನಿಗೆ ಕೊಡ್ತೀವಂತ ನಾವು ಭರವಸೆ ಕೊಡೋಣ, ಮಾತು ಕೊಡೋಣ. ಅದು ಎಷ್ಟು ಬಂತು ಅಂದರೆ, ಫಿಕ್ಸ್ ಮಾಡಿದ ಅಮೌಂಟು 600 francs. 600 francs, ಫ್ರಾನ್ಸ್ ದೇಶದ ನಾಣ್ಯ ಬೆಲೆ, ಫ್ರಾಂಕ್ಸ್ 600. ಅದನ್ನು ಅವನಿಗೆ ಘೋಷಣೆ ಮಾಡಿದರು. ಘೋಷಣೆ ಮಾಡಿದಾಗ ಅವನು, ಪರವಾಗಿಲ್ಲ, ನೀವು ರೆಗ್ಯುಲರ್ನಾಗಿ ಈ ನನಗೆ 600 francs ರೆಗ್ಯುಲರಾಗಿ ಅಂದರೆ ಯಾವ ಅಡೆತಡೆ ಇಲ್ಲದೆ ನನ್ನ ಕೊಡುವುದಾದರೆ ನಾನೇ, ನನಗೇನು ತೊಂದರೆ ಇಲ್ಲ. ಈ ಷರತ್ತಿನ ಮೇಲೆ ನಾನು ಈ ಜಗವನ್ನು, ನಿಮ್ಮ ದೇಶವನ್ನು ಬಿಟ್ಟು ಹೋಗುತ್ತೇನೆ. ಲಾಸ್ಟ್ ಪ್ಯಾರಾಗ್ರಾಫ್. ಸೊ ದ ಮ್ಯಾಟರ್ ವಾಸ್ ಸೆಟಲ್ಡ್. ಹಿ ರಿಸೀವ್ಡ್ 1/3 ಆಫ್ ಹಿಸ್ ಆನ್ಯೂಟಿ ಇನ್ ಅಡ್ವಾನ್ಸ್ ಆ್ಯಂಡ್ ಲೆಫ್ಟ್ ದ ಕಿಂಗ್ಸ್ ಡೊಮಿನಿಯನ್ಸ್. ಇಟ್ ವಾಸ್ ಓನ್ಲಿ 1/4 hour ಬೈ ರೇಲ್ ಆ್ಯಂಡ್ ಹಿ ಎಮಿಗ್ರೇಟೆಡ್ ಆ್ಯಂಡ್ ಸೆಟಲ್ಡ್ ಜಸ್ಟ್ ಅಕ್ರಾಸ್ ದ ಫ್ರಾಂಟಿಯರ್, ವೇರ್ ಹಿ ಬಾಟ್ ಎ ಬಿಟ್ ಆಫ್ ಲ್ಯಾಂಡ್, ಸ್ಟಾರ್ಟೆಡ್ ಮಾರ್ಕೆಟ್ ಗಾರ್ಡನಿಂಗ್, ಆ್ಯಂಡ್ ನೌ ಹಿ ಲಿವ್ಸ್ ಕಂಫರ್ಟಬ್ಲಿ. ಹಿ ಆಲ್ವೇಸ್ ಗೋಸ್ ಅ ಪ್ರಾಪರ್ ಟೈಮ್ ಟು ಡ್ರಾ ಹಿಸ್ ಪೆನ್ಷನ್. ಹ್ಯಾವಿಂಗ್ ರಿಸೀವ್ಡ್ ಇಟ್, ಹಿ ಗೋಸ್ ಟು ದ ಗೇಮಿಂಗ್ ಟೇಬಲ್ಸ್, ಸ್ಟೇಕ್ಸ್ 2 or 3 francs, sometimes wins, sometimes loses, and then returns home. He lives peaceably and well. It is a good thing that he did not commit his crime in a country where they do not grudge expense to cut a man's head off or to keep him in prison for life. Pritya vidyarthi vidyarthiniyare, illi avunige advance amount anna ತಕ್ಕೊಂಡು, ಅವನು ಅಡ್ವಾನ್ಸ್ ಅಮೌಂಟನ್ನು ಸ್ವೀಕಾರ ಮಾಡಿ 1/3 ವಾರ್ಷಿಕದಲ್ಲಿ 1/3 ಅಡ್ವಾನ್ಸನ್ನು ತಗೊಂಡು, 1/3 ಆಫ್ ಹಿಸ್ ಆ್ಯನ್ಯೂಟಿ ಅಡ್ವಾನ್ಸ್ನಲ್ಲಿ ತಗೊಂಡು ಆ ರಾಜನ ಒಂದು ರಾಜಧಾನಿಯನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗ್ತಾನೆ. ಅದು 1/4 hour ಬೈ ರೈಲ್, ಅಂದರೆ ರೈಲು ಮಾರ್ಗ ನೋಡಬೇಕಾದ್ರೆ ಬರೀ ಒಂದು 15 ನಿಮಿಷದ್ದು. 1/4 hour, 15 minutes ಅಷ್ಟೇ ದಾರಿ. ಅಂದರೆ ಚಿಕ್ಕ ಒಂದು ರಾಜಧಾನಿಯಾಗಿತ್ತು, ಯಾಕಂದರೆ ನಾವು ನೋಡಿವಿ ಮೊನಾಕೋ ಇಸ್ ಎ ಟೈನಿ ಕಿಂಗ್ಡಮ್ ಅಂತ, ಚಿಕ್ಕದಾದ ಒಂದು ಟೈನಿ ಕಿಂಗ್ಡಮ್. ಆ ಊರಿಗೆ ಅವನು ವಲಸೆ ಹೋಗ್ತಾನೆ. ಅಲ್ಲಿ ಗಡಿ ಪ್ರದೇಶದಲ್ಲಿ ಒಂದು ಇವನಿಗೆ ಸಿಕ್ಕಂಥ ದುಡ್ಡಿನಿಂದ
ಗಡಿ ಪ್ರದೇಶದಲ್ಲಿ ಹೋಗಿ ಒಂದು ಚಿಕ್ಕ ಭೂಮಿಯನ್ನು ಕೊಂಡ್ಕೊಳ್ತಾನೆ, ಬಿಟ್ ಆಫ್ ಲ್ಯಾಂಡ್. ಅಲ್ಲಿ ತೋಟಗಾರಿಕೆಯನ್ನು ಪ್ರಾರಂಭಿಸ್ತಾನೆ. ಆ ದುಡ್ಡು ಸಿಕ್ಕಂಥ ದುಡ್ಡಿನಿಂದ, ಅಡ್ವಾನ್ಸ್ ಸಿಕ್ಕಿದಂಥ ದುಡ್ಡಿನಿಂದ ಅಲ್ಲಿ ಹೊಲ ಗದ್ದೆಯನ್ನು ಸ್ಟಾರ್ಟ್ ಮಾಡಿ ಅಲ್ಲಿ ಮಾರ್ಕೆಟ್ ಗಾರ್ಡನಿಂಗನ್ನು ಅವನು ಪ್ರಾರಂಭಿಸ್ತಾನೆ. ಅಲ್ಲಿ ಬಂದಂಥ ಆ ಮಾರ್ಕೆಟ್ ಗಾರ್ಡನಿಂದ ಬಂದಂಥ ಆದಾಯ, ಅವನಿಗೆ ಫಲ, ಅದರಲ್ಲಿ ಅವನು ಆರಾಮ ಐಷೋ ಆರಾಮಿಂದ ವಾಸ ಮಾಡಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ಅಲ್ಲಿ ಬೆಳೆ ಬೀಜ ಬಿತ್ತಿದ, ಫಲ ಬಂತು, ಅದೆಲ್ಲ ಸಮಯ ಆಯಿತು ಅಂತ ಅರ್ಥ. ಆ ಸಮಯ ಇಲ್ಲಿ ಶಾರ್ಟಾಗಿ ಪಾಠದಲ್ಲಿ ತೋರಿಸ್ತಾ ಇದ್ದಾರೆ. ಅವನಿಗೆ ಪ್ರತಿ ಟೈಮ್ನಲ್ಲಿ ಈ ಪೆನ್ಷನನ್ನು ಅವನಿಗೆ ಪ್ರತಿ ಸಲ ಸಿಗ್ತಾ ಇತ್ತು. ಮತ್ತು ಆ ದುಡ್ಡಿನಿಂದ ಅವನ ಹೊಲಗದ್ದೆಯಿಂದ ಮಾಡಿದಂಥ ಒಂದು ಬೆನಿಫಿಟ್, ಪ್ರಾಫಿಟ್ನಿಂದ ಬಂದಂಥ ದುಡ್ಡಿನಿಂದ ಮತ್ತು ಹೋಗಿ ಅವನು ಗೇಮಿಂಗ್ ಟೇಬಲ್ಸ್ಗೆ ಹೋಗ್ತಿದ್ದ. ಅಂದರೆ ಆಟ ಆಡುವಂಥ ರೂಲೆಟ್ ಗೇಮಿಂಗ್ ಹೌಸ್ ಅಂತ ನಾವು ಪ್ರಾರಂಭದಲ್ಲಿ ನೋಡಿವಲ್ಲ, ಅಲ್ಲಿ ಹೋಗಿ 2-3 ಫ್ರ್ಯಾಂಕ್ಸ್ಗಳನ್ನು ಇಟ್ಟು ಕೆಲವೊಂದ್ಸಲ ಸೋಲ್ತಿದ್ದ, ಕೆಲವೊಂದ್ಸಲ ಗೆಲ್ತಿದ್ದ. ಸೋಲು ಗೆಲುವು ಎರಡೂ ಅವನ ಜೀವನದಲ್ಲಿ ಆಗ್ತಾ ಇತ್ತು. ಮನೆಗೆ ಮರಳಿ ಬರ್ತಿದ್ದ, ಆರಾಮಾಗಿ ಅವನು ತನ್ನ ಜೀವಮಾನವನ್ನು ಸಾಗಿಸ್ಕೊಂಡು ಆರಾಮಾಗಿ ಇದ್ದ. ಕೊನೆಯಲ್ಲಿ ಏನು ನೋಡ್ತೀವಿ, ಅವನು ಮತ್ತೊಂದು ಕೊಲೆಯನ್ನು ಮಾಡುವಂಥ ವಿಚಾರ ಮಾಡುವಂಥ ಯಾವ ಯೋಚನೆ ಅವನು ತೋರಿಸಲಿಲ್ಲ. ಮತ್ತೊಂದು ಯಾವ ಕ್ರೈಮ್ ಅಪರಾಧವನ್ನು ತನ್ನ ದೇಶದಲ್ಲಿ ಯಾವ ತನ್ನ ದೇಶದಲ್ಲಿ ಜನರು ಗುಣುಗಿದರು, ಯೋಚನೆ ಮಾಡಿದರು, ಸಮಯ ಹಾಳು ಮಾಡಿದರು, ನಿರ್ಧಾರ ತೆಗೆದುಕೊಳ್ಳುವಂಥ ಸಮಯದಲ್ಲಿ ಅಂಥ ಒಂದು ಜನರು ಗುಣಗಾಡುವಂಥ ಜನರ ಅಂಥ ಒಂದು ರಾಜಧಾನಿಯಲ್ಲಿ ಅವನು ಮತ್ತೊಂದು ಕೊಲೆಯನ್ನು ಮಾಡಲಿಲ್ಲ. ಆ ಜನರು ಕೊಲೆಗಾರನ ತಲೆಯನ್ನು ತೆಗೆಯುವಂಥ ಮತ್ತು ಜೀವಾವಧಿ ಶಿಕ್ಷೆಯನ್ನು ಕೊಡುವಂಥ, ಈ ಖರ್ಚು ವೆಚ್ಚಿಗೆ ತುಂಬ ವಿಚಾರ ಮಾಡುವಂಥ ರಾಜ, ಮಂತ್ರಿಮಂಡಲ, ಪ್ರಜೆ, ಇಂಥ ಒಂದು ರಾಜಧಾನಿಯಲ್ಲಿ ಮೊನಾಕೋ ಕಿಂಗ್ಡಮ್ನಲ್ಲಿ ಮತ್ತೊಂದು ಅವನು ಕೊಲೆ ಎಂದೂ ಮಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ಕೊನೆಯ ಪಾಠದಲ್ಲಿ ನಾವು ಕೊನೆಯದಾಗಿ ಏನು ನೋಡ್ತೀವಂದರೆ, ಅವನೊಬ್ಬ ಟ್ರಾನ್ಸ್ಫಾರ್ಮ್ ಅಂದರೆ ಬದಲಾವಣೆಗೊಂಡ ಆ ವ್ಯಕ್ತಿ. ಈ ಹಂತ ಹಂತವಾಗಿ ಬೆಳವಣಿಗೆಯಲ್ಲಿ ಅವನು ಬದಲಾವಣೆಗೊಂಡು ಮಾರ್ಪಾಟಾದ ಒಳ್ಳೆ ವ್ಯಕ್ತಿಯಾದ, ಕೊಲೆಗೆಡುಕನಿಂದ ಒಬ್ಬ ಒಳ್ಳೆ ವ್ಯಕ್ತಿಯಾದ. ಅವನ ಮನಸ್ಸಿನಲ್ಲಿ ಪರಿವರ್ತನೆ ಬಂತು, ಪಶ್ಚಾತ್ತಾಪ ಆಯಿತು, ನಾನು ಮಾಡಿದ್ದು ತಪ್ಪು ಅಂತ ಅವನಿಗೆ ಅರಿವಿಕೆ ಆಯಿತು. ಈ ಒಂದು ಸಂದೇಶವನ್ನು ನಾವು ಈ ಪಾಠದಲ್ಲಿ ನೋಡ್ತೀವಿ.